ನಮಸ್ಕಾರ. ನನ್ನ ವಾಹಿನಿಯ ಕರ್ನಾಟಕದ ಅನುಭವಗಳ ಭಾಗಕ್ಕೆ ಸುಸ್ವಾಗತ. ದಸರಾ ಹಬ್ಬ ಆರಂಭವಾಗಿದೆ. ಎಲ್ಲೆಡೆ ಸಂಭ್ರಮದ ವಾತಾವರಣ. ಮೈಸೂರಿನಲ್ಲಂತೂ ಸಡಗರ ಉತ್ತುಂಗಕ್ಕೇರಿದೆ. ಮೈಸೂರು ನನ್ನ ಹುಟ್ಟೂರಾದ್ದರಿಂದ ನನ್ನೂರಿನ ಮೇಲೆ ನನಗೆ ಅಗಾಧ ಪ್ರೇಮ. ದಸರೆಯ ಸಡಗರ, ಆನೆಗಳು, ಕುದುರೆಗಳು, ದೀಪಾಲಂಕಾರ ಇವೆಲ್ಲದರ ನಡುವೆಯೇ ನಾವು ಬೆಳೆದಿದ್ದು. ನಮ್ಮ ಅಜ್ಜಿ ತಾತಂದಿರ ಬಾಯಿಂದ ಆಗಿನ ದಸರೆಯ ಕಥೆಗಳನ್ನು ಸದಾ ಕೇಳಿ ಬೆಳೆದವರು ನಾವು. ಈಗ ಮೈಸೂರಿನ ದಸರಾದ ಭಾವಚಿತ್ರಗಳು, ದೃಶ್ಯಗಳು ಎಲ್ಲೆಡೆ ಕಾಣಸಿಗುತ್ತಿದೆ. ಆದರೆ ಮೈಸೂರು ಸಂಸ್ಥಾನಕ್ಕೆ ಸಂಬಂಧಿಸಿದ ಕೆಲವು ವಿಶೇಷ ಸಂಗತಿಗಳು, ಅನುಭವಗಳು ಈಗಿನವರಿಗೆ ತಿಳಿದಿಲ್ಲ. ನಿಮಗೆ ಮೈಸೂರು ಸಂಸ್ಥಾನದ ನಾಡಗೀತೆ ಯಾವುದು ಗೊತ್ತಾ? ಇಂದು ನಾನು ಇಂದಿನ ಕರ್ನಾಟಕ ಮೈಸೂರು ಸಂಸ್ಥಾನವಾಗಿದ್ದಾಗ ಹಾಡುತ್ತಿದ್ದ ನಾಡಗೀತೆಯನ್ನು ಹೇಳುವ ಪ್ರಯತ್ನ ಮಾಡುತ್ತೇನೆ. ನಮ್ಮ ಜೊತೆಗಿದ್ದ ನಮ್ಮ ಅಜ್ಜಿ, ನಮ್ಮ ತಾತನ ತಂಗಿ ಲಲಿತಮ್ಮನವರು ಅವರು ಕಂಡ ಮೈಸೂರಿನ ಕಥೆಗಳನ್ನು ನಮಗೆ ಹೇಳುವಾಗ ಮೈಸೂರು ಸಂಸ್ಥಾನದ ಅಧಿಕೃತ ಪ್ರಾರ್ಥನಾ ಗೀತೆಯನ್ನು ನಮಗೆ ಪರಿಚಯಿಸಿದ್ದರು. ಅವರ ಬಾಯಿಂದ ಈ ಗೀತೆಯನ್ನು ಕೇಳುವುದು ನಮಗೆ ಒಂದು ವಿಶೇಷ ಅನುಭವವಾಗಿತ್ತು. 1831ರಲ್ಲಿ ಬ್ರಿಟಿಷರು ತರ್ಕವಿಲ್ಲದ ನೆಪದಿಂದ ಮೈಸೂರು ಸಂಸ್ಥಾನದ ಆಡಳಿತವನ್ನು ಒಡೆಯರ್ ಮನೆತನದಿಂದ ಕಸಿದುಕೊಂಡಿದ್ದರು. ತರ್ಕ ಎಂದರೆ ಏನೆಂದು ಯೋಚಿಸುತ್ತಿದ್ದೀರಾ? ತರ್ಕ ಎಂದರೆ ಸರಿಯಾದ ಕಾರಣ ಅಥವಾ ವಾದ. 1881ರಲ್ಲಿ ಅನೇಕ ಚರ್ಚೆ, ವಾದ ವಿವಾದಗಳ ನಂತರ ಮೈಸೂರು ಸಂಸ್ಥಾನದ ಆಡಳಿತವನ್ನು ಒಡೆಯರ್ ಮನೆತನಕ್ಕೆ ಹಿಂದಿರುಗಿಸಲಾಯಿತು. ಹೀಗೆ 1881ರಲ್ಲಿ ಚಾಮರಾಜ ಒಡೆಯರವರು ಮೈಸೂರು ಸಂಸ್ಥಾನದ ಪುನರ್ರಚನೆ ಮಾಡಿದರು. ಇದರ ಸ್ಮರಣೆಗಾಗಿ ಮಹಾರಾಜರು ಆಸ್ಥಾನ ವಿದ್ವಾಂಸರಾಗಿದ್ದ ಬಸವಪ್ಪ ಶಾಸ್ತ್ರಿಯವರಿಗೆ ನಾಡಗೀತೆಯನ್ನು ರಚಿಸುವಂತೆ ಕೇಳಿಕೊಂಡರು. ಈ ಗೀತೆ ಶಕ್ತಿ ಸ್ವರೂಪಿಣಿ ಮೈಸೂರು ಸಂಸ್ಥಾನದ ಅಧಿದೇವತೆ ತಾಯಿ ಚಾಮುಂಡೇಶ್ವರಿಗೆ ರಕ್ಷೆಯ ಕೋರಿಕೆ. ಈ ಗೀತೆಯ ಸಂಗೀತ ಸಂಯೋಜನೆ ಧೀರ ಶಂಕರಾಭರಣ ಮತ್ತು ಬಿಲಾವಲ್ ರಾಗಗಳಲ್ಲಾಗಿದೆ. ಇಂದಿಗೂ ಸಹ ವಿಶೇಷ ಸಂದರ್ಭಗಳಲ್ಲಿ ಮೈಸೂರಿನಲ್ಲಿ ಈ ಗೀತೆಯನ್ನು ಹಾಡಲಾಗುತ್ತದೆ. ಈಗಿನ ಮೈಸೂರಿನ ಮಹಾರಾಜರ ಖಾಸಗಿ ದರ್ಬಾರಿನಲ್ಲಿ ಇದು ಕೇಳಸಿಗುತ್ತದೆ. ಕಡೆಯ 2 ಸಾಲುಗಳನ್ನು ಹಲವಾರು ಬಾರಿ ಅಂದಿನ ಮಹಾರಾಜರ ಹೆಸರನ್ನು ಸೂಚಿಸಲು ಬದಲಾಯಿಸಲಾಗಿದೆ. ಈ ರೀತಿಯಾಗಿಯೇ ಈಗಿನ ಮಹಾರಾಜರ ಹೆಸರನ್ನು ಸೂಚಿಸಿ ನಮ್ಮ ತಾಯಿ ಪದ್ಮಾ ನಾಗರಾಜ್ ಅವರು ಈ ಗೀತೆಯನ್ನು ಹಾಡಿದ್ದಾರೆ. ಇದನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನನಗೆ ಬಹಳ ಹೆಮ್ಮೆ ಎನಿಸುತ್ತದೆ. ಬನ್ನಿ, ಈ ಗೀತೆಯನ್ನು ಕೇಳುತ್ತಾ ದಸರಾ ಹಬ್ಬದ ಈ ಶುಭ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿಗೆ ನಮ್ಮ ನಮನ ಸಲ್ಲಿಸೋಣ. ಎಲ್ಲರಿಗೂ ನಮಸ್ಕಾರ. ಮೈಸೂರು ಸಂಸ್ಥಾನದ ಪ್ರಾರ್ಥನಾ ಗೀತೆಯನ್ನು ಹಾಡುತ್ತಿದ್ದೇನೆ. ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯ ಜಾಕ್ಷಿ ಶಂಕರೀಶ್ವರಿ. ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯ ಜಾಕ್ಷಿ ಶಂಕರೀಶ್ವರಿ. ವೈಮಾನಿಕ ಭಾಮಾರ್ಚಿತ ಕೋಮಲಕರ ಪಾದೆ. ವೈಮಾನಿಕ ಭಾಮಾರ್ಚಿತ ಕೋಮಲಕರ ಪಾದೆ. ಶ್ರೀಮಾನ್ವಿತ ಭೂಮಾಸ್ಪದೆ ಕಾಮಿತ ಫಲದೆ. ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯ ಜಾಕ್ಷಿ ಶಂಕರೀಶ್ವರಿ. ಶುಂಭಾದಿಮ ತಾಂಬೋದಿದಿ ಕುಂಭಜನಿಭ ದೇವಿ. ಜಂಬಾಹಿತ ಸಂಭಾವಿತ ಶಾಂಭವಿ ಶುಭವಿ. ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯ ಜಾಕ್ಷಿ ಶಂಕರೀಶ್ವರಿ. ಶ್ರೀ ಜಯ ಚಾಮುಂಡಿಕೆ ಶ್ರೀ ಜಯ ಚಾಮೇಂದ್ರ. ನಾಮಾಂಕಿತ ಭೂಮೀಂದ್ರ ಲಲಾಮನ ಉದದೆ. ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯ ಜಾಕ್ಷಿ ಶಂಕರೀಶ್ವರಿ. ಶ್ಯಾಮಾಲಿಕೆ ಚಾಮುಂಡಿಕೆ ಸೋಮಕುಲಜ ಕೃಷ್ಣ. ನಾಮ
ನಾಮಾಂಕಿತ ಭೂಮೀಂದ್ರ ಲಲಾಮನ ಮುದದೆ ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯ ಜಾಕ್ಷಿ ಶಂಕರೀಶ್ವರಿ ಶ್ರೀ ಜಯ ಚಾಮುಂಡಿಕೆ ಶ್ರೀ ಜಯ ಚಾಮೇಂದ್ರ ನಾಮಾಂಕಿತ ಭೂಮೀಂದ್ರ ಲಲಾಮನ ಮುದದೆ ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯ ಜಾಕ್ಷಿ ಶಂಕರೀಶ್ವರಿ ಯದುವೀರ ಶ್ರೀ ಕೃಷ್ಣ ದತ್ತ ಚಾಮೇಂದ್ರ ನೃಪನ ಮಹಿಷೂರ ಸಿರಿಪುರದ ಲಲಾಮನ ಮುದದೆ ಕಾಯೋ ಶ್ರೀ ಗೌರಿ ಕರುಣಾ ಲಹರಿ ತೋಯ ಜಾಕ್ಷಿ ಶಂಕರೀಶ್ವರಿ ತೋಯ ಜಾಕ್ಷಿ ಶಂಕರೀಶ್ವರಿ ತೋಯ ಜಾಕ್ಷಿ ಶಂಕರೀಶ್ವರಿ. ಧನ್ಯವಾದಗಳು. ನನ್ನ ಕೋರಿಕೆಯನ್ನು ಒಪ್ಪಿಕೊಂಡು ಈ ಗೀತೆಯನ್ನು ಹಾಡಿದ ನಮ್ಮ ತಾಯಿ ಪದ್ಮಾ ನಾಗರಾಜ್ ಅವರಿಗೆ ಧನ್ಯವಾದಗಳು. ಕೊನೆಯದಾಗಿ ನಮ್ಮ ಮನೆಯ ದಸರೆಯ ಆಚರಣೆಯ ತುಣುಕುಗಳನ್ನು ಸಹ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಇಂದಿನ ಕರ್ನಾಟಕದ ಅನುಭವ ಹೇಗಿತ್ತು? ನನ್ನ ಅನಿಸಿಕೆಗಳು, ವಿಚಾರಗಳು, ಅನುಭವಗಳ ಹಂಚಿಕೆಯು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ನನ್ನನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.